ವಿಶ್ವವಿಖ್ಯಾತ ಮೈಸೂರು ದಸರಾ ಅಂಗವಾಗಿ ಏನು ಶ್ವಾನ ಪ್ರದರ್ಶನ ನಡೀತಾ ಇರ್ತಕ್ಕಂಥದ್ದು. ಹೀಗಾಗಿ ಮೈಸೂರಿನ JK ಮೈದಾನದಲ್ಲಿ ಇವತ್ತು ಶ್ವಾನ ಪ್ರದರ್ಶನ ಕೂಡ ನಡೀತಾ ಇದೆ. ಈಗ ನೀವು ನೋಡ್ತಾ ಇರ್ಬೋದು, ಮೈಸೂರಿನಲ್ಲಿ ಏನು 40 ಹೆಚ್ಚು ತಳಿಯ ಈ ಒಂದು ಶ್ವಾನಗಳು ಈ ಒಂದು ಒಂದೇ ಸೂರಿನಲ್ಲಿ ಬಂದಿರತಕ್ಕಂಥದ್ದು. ಈಗ ನೀವು ನೋಡ್ತಾ ಇರ್ಬೋದು ಗೋಲ್ಡನ್ ರಿಟ್ರೀವರ್ ಜಾತಿಯ ಸಾಕು, ಒಂದು 50 ಹೆಚ್ಚು ಶ್ವಾನಗಳು ಇಲ್ಲಿ ಏನು ಪ್ರದರ್ಶನವನ್ನು ಮಾಡ್ತಾ ಇದೆ, ಕಾಂಪಿಟೇಷನನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ಬಾರಿ ವಿಶೇಷವಾಗಿ ಅಂದರೆ ಗೋಲ್ಡನ್ ರಿಟ್ರೀವರ್ ಇರ್ಬೋದು, ಜರ್ಮನ್ ಶೆಫರ್ಡ್ ಇರ್ಬೋದು, ಹಾಗೂ ಪುಟ್ವಿಲ್ ಇರ್ಬೋದು ಅಥವಾ ಏನು ರಾಟ್ವಿಲ್ಲರ್ ಇರ್ಬೋದು, ಹೀಗಾಗಿ ಅನೇಕ ನಾಯಿಗಳು ಕೂಡ ಇಲ್ಲಿ ಬಂದಿದೆ. ಹಾಗೂ ಏನು ಈ ಒಂದು ವಿಶೇಷವಾಗಿ ಇನ್ಫೋಸಿಸ್ನ ಸುಧಾಮೂರ್ತಿಯವರು ತಮ್ಮ ಒಂದು ಪ್ರೀತಿಯ ಗೋಪಿ ನಾಯಿಯನ್ನು ಕೂಡ ಈ ಒಂದು ಕಾಂಪಿಟೇಷನ್ಗೆ ಕರ್ಕೊಂಬಂದಿದ್ದಾರೆ. ಹೀಗಾಗಿ ವಿಶೇಷವಾಗಿ ಈ ಒಂದು ಕಾಂಪಿಟೇಷನನ್ನು ಕೂಡ ಸುಧಾಮೂರ್ತಿಯವರು ನೋಡ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಉತ್ಸುಕತೆ. ಅಂದರೆ ಸಾಹಿತ್ಯ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಇವೆಲ್ಲ ಕ್ಷೇತ್ರದಲ್ಲೂ ಕೂಡ ಅವರಿಗೆ ಸಾಕಷ್ಟು ಆಸಕ್ತಿ ಇದೆ. ಅದೇ ರೀತಿ ಪ್ರಾಣಿ ಪ್ರೀತಿಯನ್ನು ಕೂಡ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಪ್ರಾಣಿ ಪ್ರಿಯರಾಗಿ ಕೂಡ ಏನು ಈ ಒಂದು ಅವರ ಪ್ರೀತಿಯ ನಾಯಿಯಾದಂತಹ ಏನು ಗೋಪಿ ಇದೆ, ಈ ಗೋಪಿಯ ವಿಚಾರವಾಗಿ ಸಾಕಷ್ಟು ರೀತಿಯಾದಂತಹ ಪುಸ್ತಕಗಳನ್ನು ಕೂಡ ಬರೆದಿರ್ತಕ್ಕಂಥದ್ದು. ಸಾಕಷ್ಟು ವಿಶೇಷತೆಯಿಂದನೂ ಕೂಡ ಸುಧಾಮೂರ್ತಿ ಮೇಡಮ್ ಅವರು ಏನು ಈ ಒಂದು ಪ್ರಾಣಿ ಪ್ರದರ್ಶನ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೂ ನೀವು ನೋಡ್ತಾ ಇರ್ಬೋದು ಈ ಒಂದು ವಿಶೇಷವಾಗಿ ಮಾಡ್ತಾ ಇರ್ತಕ್ಕಂಥದ್ದು. ಈಗ ನಮ್ಮ ಮುಟ್ಟಿದ್ರೆ ಮನೆ ಮಾತಾಡ ಮೇಡಮ್, ಈ ಭಾಗಿಯಾಗ್ತಾ ಇದ್ದೀರಾ, ಭಾಗಿಯಾಗಿದ್ದೀರಿ, ಏನನ್ಸುತ್ತೆ? ಅಲ್ಲಪ್ಪ ಆಮೇಲೆ ಮಾಡ್ತೀನಿ ಅಂತ ಹೇಳ್ತೀನಿ. ಬಹಳ ಸಂತೋಷ ಅನಿಸುತ್ತೆ, ಎಲ್ಲ ತಾಯಂದ್ರುಗಳು ತಮ್ಮ ಮಕ್ಕಳಿಗೆ ಮುಂದಾಗೋಗಿ ನನ್ನನ್ನು ನಾನು ಒಳ್ಳೇದಾಗಲಿ ಅಂತ ಬಿಡ್ಕೋತಾ ಇದ್ದೀನಿ ಅಷ್ಟೇ. ನೀವು ಮಾತಾಡ್ಬೇಕಾದ್ರೆ ಹೇಳಿದ್ರೆ ಆ ಪ್ರಾಣಿಗಳಿಗೆ ಒಂದು ಬೀದಿ ನಾಯಿಗಳಿಗೆ ಆಹಾರ ಹಾಕುವಂತ ವಿಚಾರವಾಗಿ ಏನ್ ಸಂದೇಶ ಕೊಡ್ತೀರಿ ಮೇಡಮ್? ನಮ್ಮ ಸಾಕಿದ ಪ್ರಾಣಿಗಳನ್ನ ಹುಡುಕೊಂಡೇ ನೋಡ್ಕೋತೀವಿ, ಅಸಂಖ್ಯ ಬೀದಿ ನಾಯಿಗಳಿವೆ ಅದನ್ನು ನೋಡ್ಕೊಳ್ಳಿ, ಒಂದು ತುತ್ತು ಅನ್ನ ಹಾಕಿ ಅಂತ ಎಲ್ರಿಗೂ ಬೇಡ್ಕೋತಾ ಇದ್ದೆ. ಏನೋ ಸುಧಾಮೂರ್ತಿ ಅವರ ಮಾತಾಗಿರ್ತಕ್ಕಂಥದ್ದು. ಏನು ಈ ಗೋಪಿ ನಾಯಿ ಏನಿದೆ, ಈ ಗೋಪಿಯ ನಾಯಿ ಕೂಡ ಏನೋ ಬೀದಿ ನಾಯಿಗಳಿಗೆ ಅನ್ನವನ್ನು ಹಾಕುತ್ತೆ. ಹಾಗೂ ಯಾರು ಹೆಚ್ಚು ಜನ ಇದ್ದಾರೆ ಅವರು ಒಂದು ಇಡೀ ಅನ್ನವನ್ನು ಹಾಕುವಂಥ ಮುಖಾಂತರ ಬೀದಿ ನಾಯಿಗಳ ಸಂರಕ್ಷಣೆಯನ್ನು ಮಾಡಿ ಎನ್ನುವಂತಹ ಸಂದೇಶವನ್ನು ಸುಧಾಮೂರ್ತಿ ಅವರು ಕೊಟ್ಟಿದ್ದಾರೆ. ಕ್ಯಾಮ್ರಾಮನ್ ಸತೀಶ್ ಜೊತೆ ಯಶಸ್ವಂತ ನ್ಯೂಸಂಕಣ ಮೈಸೂರು. ಸಾಹಿತ್ಯವನ್ನು ರಚನೆ ಮಾಡಿರುವಂತಹ ಶ್ರೀಮತಿ ಸುಧಾಮೂರ್ತಿಯವರು ಪುಸ್ತಕಗಳ ಬಗ್ಗೆ ತಮ್ಮ ಶ್ವಾನದ ತಮ್ಮ ಪ್ರೀತಿಯ ಶ್ವಾನದ ಬಗ್ಗೆ ಬರೆದಿರುವಂತಹ ಸುಧಾಮ ಅವರ ಸಾಹಿತ್ಯ ಪ್ರೀತಿ ಅಗಾಧವಾದ ತಮ್ಮ ಗೋಪಿ ಬಗ್ಗೆ ಮಾತಾಡ್ತಾ ಮೇಡಮ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮೆಲ್ಲರ ಸುತ್ತಿನ ಫಲ ಎಂದೇ ನಮ್ಮ ಅದರ ಬಗ್ಗೆ ಮೂರು ಪುಸ್ತಕಗಳು ಮೂರು ಸಂಚಯಗಳು ಮೂರು ಬಂದಿದ್ದಾವೆ. ಯಾವಿಂಗ್ ಫ್ಲೋ, ಫೈಂಡಿಂಗ್ ಫ್ಲೋ ಮತ್ತು ಫ್ಲೋಯಿಂಗ್ ಅಪ್ ಅಂತ 2020-21 ಇಲ್ಲಿ ಎಷ್ಟು ಸ್ವಲ್ಪ